ಅಣ್ಣ ನೋಡಿದ್ರೆ ಏನ್ ಮಾಡ್ಲಿ? ಎಲ್ಲ ನಿಮ್ಮಿಂದಾನೆ. ಕಿರ್ಚ್ಬೇಡ, ನಿಧಾನಕ್ಕೆ ಮಾತಾಡು. ಕೃಷ್ಣ, ಅಲ್ಲಿ ನೋಡು, ಯಾರು ಬರ್ತಿದ್ದಾರೆ? ಇವಳಕ್ಕೆ ಎಷ್ಟೊತ್ತಲ್ಲಿ ಇಲ್ಲಿ ಬರ್ತಿದ್ದಾಳೆ? ಅದನ್ನ ನಿಮ್ಮ ಅಣ್ಣನ್ ಕೇಳ್ಬೇಕು. ಯಾಕೆ? ನನ್ಗೇನೋ ಅವರೇ ಇಲ್ಲಿ ಕರ್ತಿದ್ದಾರೆ ಅನ್ನಿಸ್ತಾ ಇದೆ. ನಮ್ಮ ಅಣ್ಣ ಹಂಗೆಲ್ಲ ಮಾಡಲ್ಲ. ನಮ್ಮ ಅಣ್ಣ ಒಂಥರ ಮರ್ಯಾದಾ ಪುರುಷೋತ್ತಮ ಇದ್ದಂಗೆ. ಓಹೋ, ಹೌದಾ? ನೋಡೋಣ ಇರು. ರೀ, ಬಂದ್ ತುಂಬಾ ಹೊತ್ತಾಯ್ತಾ? ಇಲ್ಲ, ಈಗ ತಾನೆ ಬಂದೆ. ಹೇಳಿ, ಬರಕ್ ಹೇಳಿದ್ರಲ್ಲ, ಏನ್ ವಿಷಯ? ನಾನು ಹೇಳಿಲ್ವಾ? ಏನ್ರಿ ಇದಲ್ಲ? ನಾನ್ ನೋಡ್ತಾ ಇರೋದು ನಿಜನಾ? ನನ್ ಕಣ್ಣಿಂದ ನಾನೇ ನಂಬಕ್ಕಾಗ್ತಾ ಇಲ್ಲ. ಯಾಕ್ರಿ ಜೂಡ್ತೀರಾ? ನೀನ್ ನೋಡ್ತಿರೋದು ನಿಜನ ಸುಳ್ಳ ಅಂತ ತೋರ್ಸಕ್ಕೆ. ನಾನಿಲ್ಲಿ ಏನ್ ಮಾಡೋದು ಅಂತಾನೆ ಗೊತ್ತಾಗದೆ ಒದ್ದಾಡ್ತಾ ಇದ್ದೀನಿ. ನಿಮ್ದೊಂದು ನನ್ ಕಣ್ಣಿಂದ ನೋಡಕ್ಕಾಗ್ತಿಲ್ಲ. ನೀವೇ ನೋಡಿ. ಹಗ್ಲೊತ್ತಲ್ಲಿ ಮನೇಲಿ ಎಲ್ರೂ ಇರ್ತಾರಲ್ಲ, ಹಾಗಾಗಿ ನಿನ್ನ ಹತ್ರ ಸರಿಯಾಗಿ ಮಾತಾಡಕ್ಕಾಗಲ್ಲ. ಹೌದು, ನಾನು ಅದೇ ಅನ್ಕೊಳ್ತಿದ್ದೆ. ಅದಕ್ಕೆ ಮಾತಾಡೋಣ ಅಂತಾನೆ ಬರಕ್ ಹೇಳಿದೆ. ನೀನೇನು ತಪ್ಪು ತಿಳ್ಕೊಂಡಿಲ್ಲ ತಾನೆ? ಇಲ್ಲ, ಆ ರೀತಿ ಎಲ್ಲ ಏನೂ ಇಲ್ಲ. ಇದು ನಮ್ಮ ಅಣ್ಣನೇನಾ? ಸರಿಯಾಗಿ ಕಣ್ಬಿಟ್ಟು ನೋಡು, ಅದ್ ನಿಮ್ ಅಣ್ಣನೇ. ಈ ಆಳದ ಎಕ್ಸಾಮ್ ಯಾಕಾದ್ರೂ ಬರುತ್ತೋ, ನೆನ್ಪ್ ಮಾಡ್ಕೊಂಡ್ರೆ ನಿದ್ದೇನೂ ಬರಲ್ಲ. ಯಾಕೋ ಹುಣ್ಣಿಮೆ ಚಂದ್ರನ್ ಕಾಂತಿ ಕಡಿಮೆ ಆಗಿದೆ ಅಲ್ವಾ? ಹೌದಾ? ನನಗೇನೋ ನಾರ್ಮಲ್ ಆಗೇ ಕಾಣ್ತಿದೆ. ಇರ್ಬೋದು. ಈ ರಾತ್ರಿಲಿ ನಿಮ್ ಮುಖ ನೋಡ್ದೆ ಅಲ್ವಾ? ಅದಕ್ಕೆ ಚಂದ್ರನ್ ಕಾಂತಿನೂ ಕಡಿಮೆ ಆಗಿರೋ ಥರ ನನಗನ್ನಿಸ್ತಿದೆ. ಇದು ನಮ್ಮ ಅಣ್ಣ ಅಲ್ಲ ಅಲ್ಲ ಅಲ್ಲ. ಇದು ನಿಮ್ಮ ಅಣ್ಣನೇ. ಅಲ್ಲ ರೀ. ನೀಟಾಗಿ ನೋಡಿ ಅಲ್ಲಿ. ಅದೇನೋ ಗೊತ್ತಿಲ್ಲ, ಯಾವಾಗ್ಲೂ ನಿನ್ ಜೊತೆ ಮಾತಾಡ್ತಾನೆ ಇರ್ಬೇಕು ಅನ್ಸುತ್ತೆ. ಸಾಹೇಬ್ರು ಫುಲ್ ರೊಮ್ಯಾನ್ಸ್ ಮೂಡಲ್ಲಿದ್ದಾರೆ. ಒಳ್ಳೇದು. ನನ್ ದಾರಿ ಈಗ ಸುಲಭ ಆಗ್ತಿದೆ. ನಿಮ್ಮಣ್ಣ ಒಳ್ಳೆ ರೊಮ್ಯಾಂಟಿಕ್ ಹೀರೋ ತರ ಡೈಲಾಗ್ ಹೊಡಿತಾರೆ. ನೀನು ಇದ್ಯಾ ವೇಸ್ಟ್. ಹುಡುಗಿರ್ನ ನೋಡಿದ್ರೇನೆ ಭಯ ಪಡ್ತ್ಯಾ. ರೊಮ್ಯಾನ್ಸ್ ಮಾಡೋದ್ ಹೇಗೆ ಅಂತ ನಿಮ್ಮಣ್ಣ ನೋಡ್ಕೊಳ್ಳಿ. ತಲ್ಲೆ ಹೊಡಿಬಿಡಿ. ನೋಡ, ಏನ್ ಮಾಯಾ ಇದು? ಯಾವ್ದೋ ಚಿಕ್ಕ ಚೈನ್ ಹಾಕೊಂಡಿದ್ಯಾ? ಚೆನ್ನಾಗಿರೋ ಒಡವೆ ಹಾಕೋ, ಇನ್ನೂ ಚೆನ್ನಾಗಿ ಕಾಣಿಸ್ತೀಯ. ನನ್ ಹತ್ರ ಒಳ್ಳೆ ಒಡವೆಗಳಿಲ್ಲ. ಅಯ್ಯೋ, ನಮ್ಮಮ್ಮ ನಮ್ಮ ಅಕ್ಕನ ಹತ್ರ ಸಾಕಷ್ಟಿದಾವೆ. ನಾನೇ ಕೇಳಿ ತಂದು ಕೊಡ್ತೀನಿ, ನೀನ್ ಹಾಕೋ, ಸರಿನಾ? ಸರಿ. ಒಡವೆನಾ? ನಾನಿಲ್ಲೊಂದು ಗೆಜ್ಜೆ ಕೊಟ್ಟೆ ಇಷ್ಟೊಂದು ಅನ್ಭವಿಸ್ತಾ ಇದ್ದೀನಿ. ನಮ್ಮಣ್ಣ ಒಡವೆಗಳು ಕೊಟ್ಟು ಇನ್ನದೆಷ್ಟು ಅನ್ಭವಿಸ್ತಾನೋ ಏನೋ. ಏ ಸರಿ ಇರಲ್ಲ ನೋಡು. ಪೂಜಾ, ಯಾಕೆ ನಿದ್ದೆ ಮಾಡ್ಲಿಲ್ವಾ? ಇಲ್ಲ ಅಕ್ಕ, ನಾಳೆ ಎಕ್ಸಾಮ್ ಇದೆ. ಗಿರಿ ಅವ್ನ್ ಬಿದ್ಕೊಂಡ್ ಗೊರ್ಕೆ ಹೊಡಿತಿದ್ದಾನೆ. ಯಾಕೆ, ನಿಮಗ್ ನಿದ್ದೆ ಬಂದಿಲ್ವಾ? ಇಲ್ಲಮ್ಮ, ಅದಕ್ಕೆ ಗಾಳಿಲ್ ಸುತ್ತಾಡೋಣ ಅಂತ ಬಂದ್ವಿ. ನೀನ್ ಓದ್ಕೋ ಬಾವಸು.